ಎಲ್ಲ ಗಾಡಿ ಹಿಡ್ಕೊಳ್ಳೋರು ರೆಡಿಯಾಗಿರ್ರಿ. ಎಲ್ಲ ಬರ್ರ 5 ಜನ ರೈಟಿಗೆ ಅಕ್ಕ ಶೂ ರ್ಯಾಲಿ ಗಾಡಿ. ಗುಡ್ ಮಾರ್ನಿಂಗ್. ಎಲ್ಲರೂ ರೆಡಿ ಆಗ್ಯಾರ, ಗೇರ್ ಅಪ್ ಆಗ್ಯಾರ. ಈ ಸದ್ದ ಬಿಡ್ಲಿಕ್ಕತ್ತೀವಿ. ಆಲ್ಮೋಸ್ಟ್ ಒಂದಿಷ್ಟು ಜನ ಮುಂದೆ ಹೋಗಿ ನಿಂತಾರ, ಒಂದಿಷ್ಟು ಜನ ಈಗ ಹೋಗ್ಲಿಕ್ಕತ್ತೀವಿ. ಈಗ ಗವಿಬೆಟ್ಟ ಅಂತದ ಒಂದು ಲೊಕೇಶನ್, ಅಲ್ಲಿ ಹೋಗೋರಿದ್ದೀವಿ. ಎಲ್ಲರೂ ಗೇರ್ ಅಪ್ ಆಗ್ಯಾರ. ಹೋಣ ಓಕೆ. ಹೋಣ ಚಲೋ ಓಕೆ, ಲೆಟ್ಸ್ ಗೋ. ಹಾಂ ಹಾಂ ಓಕೆ. ಫುಲ್ ಬಿಸಿಲು, ನಿನ್ನೆ ಫುಲ್ ಜ್ಯೂಸ್ ಇಳಿದೋಗಿತ್ತು ಗಾಡಿ ಓಡಿಸೋದ್ರಲ್ಲೇ. ಲೆಟ್ಸಿ ಇವತ್ತು ಹೆಂಗಿರ್ತದೆ ನೋಡೋಣ. ಅಣ್ಣ ನಾನು ಮುಂದೆ ನಿಂತಿರ್ತೀನಿ, ಅಲ್ಲಿ ಮುಂದೆ ನಿಂತಿರ್ತೀನಿ. ಥ್ಯಾಂಕ್ ಯು ಸರ್. ಹಾಂ ಜಾಕೆಟು ಶೆಕೆ ಯಾರು ಜಾಕೆಟ್ ಹಾಕೋದು ರೆಡಿ ಇಲ್ಲ. ಹಾಂ ಸ್ವಲ್ಪ ಮುಂದೆ ಹೋಗಿ ನಿಂದ್ರೋಣ. ಬಿಸಿಲಿನ ತಾಪ ನೆರಳೇ ಇಲ್ಲಲ್ಲ ಬ್ರೋ. ಓಕೆ ಬರೋಣ. ಓಕೆ ಎಲ್ಲರೂ ಬರಲಿ, ಹೊರಡ. ನಿಮ್ಮ ಕ್ಯಾಮ್ರಾ ಇಲ್ಲಿ ಬ್ಯಾಗ್ಲಿಟ್ರೆ ಯಾಕೆ? ಚಾರ್ಜ್ ಖಾಲಿ. ವಾ ವಾಟ ಎಂಟ್ರಿ ಅಲ್ಲ, ಏನಿದೆ ಎಕ್ಸಿಟ್? ನಾವು ಬೆಂಗಳೂರಲ್ಲಿ ಇದ್ದಾಗ ಹಾಂ ಕಾರ್ಗಳು ಮತ್ತು ಇದು ಬಸ್ಗಳು ನಿಂತಾಗ ನಾವು ಹಿಂಗೆ ಹೋಗೋದು, ಬೈಕ್ಗಳು ನಿಂತಿಸ್ಕೊಂಡು. ಹೌದು ಹೌದು ಹೌದು. ಚಲೋ ಚಲೋ. ಹಾಂ ನೋಡ್ರಿ, ಅವನು ಓನರು, ರೆಸಾರ್ಟ್ ಓನರು. ಎಲ್ಲರೂ ರೆಸಾರ್ಟ್ ಚೆಕ್ಔಟ್ ಮಾಡಿಬಿಟ್ಟು ಈಗ ಇಲ್ಲಿಂದ ರೆಸಾರ್ಟಿಂದ ನಾವು ಗವಿಬೆಟ್ಟ ಅಂಥೇಳಿ ಒಂದು ಆಫ್ ರೋಡ್ ಇದೆ ಅಂತ. ಸೊ ಅದು ನೋಡೋಣ ಹೆಂಗದ ಆಫ್ ರೋಡ್ ಅಂತ ಈ ಸಲ. ಸೊ ಆ ಆಫ್ ರೋಡ್ ಮುಗಿಸ್ಕೊಂಡು ಅಲ್ಲಿಂದ ಒಂದು ಮೂಕನ್ ಮನೆ ಫಾಲ್ಸ್ ಸಮಥಿಂಗ್ ಏನೋ ಅಂತ ಕೇಳಿದೆ. ಸೊ ಅಲ್ಲಿ ಫಾಲ್ಸ್ಗೆ ಹೋಗೋಣ. ಮೇ ಬಿ ಫಾಲ್ಸ್ ನೀರಲ್ಲಿ ಗೊತ್ತಿಲ್ಲ, ಬಟ್ ಲೆಟ್ಸಿ ಹೋಗೋಣ ಅಂತ. ಸೊ ಈಗಂದ್ರೂ ಫಸ್ಟ್ ಗವಿಬೆಟ್ಟ ಹೋಗ್ಲಿಕತ್ತೀವಿ ಎಲ್ಲರೂ. ಈಗಿನ ಗವಿಬೆಟ್ಟಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಫಾಲ್ಸಿಗೆ ಹೋಗೋದು. ಚೆಕ್ಕಿ ಅಂತ ಸಿಕ್ಕಾಬಿಟ್ಟಿದೆ, ಬಿಸಿಲು ಚಾಲು ಆಗಿದೆ. ಬಿಲ್ಲಿಂಗ್ ಭಾಳ ತಡ ಮಾಡ್ದೆ, ಹಿಂಗಾಗಿ ಅಲ್ಲೇ ಆಲ್ಮೋಸ್ಟ್ ಒಂದು 1.5 2 hours ಹೋಯ್ತು ಅನ್ನಿಸ್ತದೆ. ಸೊ ದಟ್ಸ್ ಫೈನ್, ಇಟ್ಸ್ ಓಕೆ. ಇಷ್ಟು ಮಂದಿ ಬಂದಾಗಿದ್ದೆಲ್ಲ ಆಗೋದು ಕಾಮನ್. ಸೊ ಇಟ್ಸ್ ಓಕೆ, ಇಟ್ಸ್ ಫೋಕಸ್ ಆನ್ ಓನ್ಲಿ ಪಾಸಿಟಿವ್ ಥಿಂಗ್ಸ್. ಸೊ ಓವರಾಲ್ ಎಲ್ಲ ಚಲೋ ಆಯಿತು. ಮಸ್ತ್ ವ್ಯೂ ಐತಿ ನೋಡಿರಿ. ಹೆಂಗೆ ಐತಿ ವ್ಯೂ ನೋಡಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಲೆಟ್ಸ್ ಗೋ. ನಾನು ರೈಡ್ ಮಾಡ್ತಿರ್ತೀನಿ, ನೀವು ವಿಡಿಯೋ ನೋಡ್ತಾ ಇರ್ರಿ. ಇದ್ರೆ ಮತ್ತೊಂದು ಆಫ್ ರೋಡು ಆಲ್ರೆಡಿ ಸ್ಟಾರ್ಟ್ ಮಾಡಾಯಿತು. ಓ ನೋಡೋಣ ಈಗ ಹೆಂಗೆ ವ್ಯೂ ಇರ್ತದೆ ಮತ್ತು ಆಫ್ ರೋಡ್ ಹೆಂಗದ ಗೊತ್ತಿಲ್ಲ ನನಗೂ. ಟ್ರೈ ಮಾಡಿಕತ್ತೀವಿ ನೋಡೋಣ. ನಿನ್ನೆ ಸಂಜೆ ಹೋಗಿದ್ವಿ, ಈಗ ಡೇ ಟೈಮ್ನಾಗ ಬಂದೀವಿ. ಅವ್ರಡೆಲ್ಲ ಬಾಯ್ಸ್ ಮುಂದೆ ಹೋಗ್ಯಾರ, ಒಂದಿಷ್ಟು ಜನ ಹಿಂದೆ ಬರ್ಲಿಕ್ಕತ್ತಾರ. ಓಹೋ ಧೂಳು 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 ಧೂಳು. ಇಲ್ಲೂ ಧೂಳು ಮರ. ಇಲ್ಲಿ ನಮ್ಮ ಊರದವ್ರೊಬ್ರು ಸಿಕ್ಕಾರ, ರಾಕೇಶ್ ಅಂತ. ಬರ್ರಿ ರಾಕೇಶ್, ಹೋಗೋಣ ಮುಂದೆ. ಇವ್ರದ್ದು ಹಿಮಾಲಯ ಅದ. ಆಲ್ರೆಡಿ ಎಲ್ಲರ ಮುಂದೆ ಹೋಗ್ಯಾರ. ನಾವು ಅವ್ರ ಹಿಂದೆ ಚೇಂಜ್ ಮಾಡ್ತೀನಿ. ಲೆಟ್ಸ್ ಗೋ, ನೋಡೋಣ ಹೆಂಗದ.
ಸ್ಟಾರ್ಟ್ ಆದ ಮತ್ತೆ ಫಸ್ಟ್ ಗೇರ್ ಫಸ್ಟ್ ಗೇರ್ ಫಸ್ಟ್ ಗೇರ್ ಫಸ್ಟ್ ಗೇರ್ ಫಸ್ಟ್ ಗೇರ್ ಫಸ್ಟ್ ಗೇರ್ ಓಡಿಸೋರು ಗಾಡಿ ನಿಂತಿತ್ತು ಅಂತಂದು ಬನ್ನಿ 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 ಹಾಂ ಸರಿಲಾ ಹ್ಞೂ ಓಕೆ ಓಕೆ ಅಣ್ಣ ಬರ್ತಾನೀಗ ನಾವು ಇವ್ರು ಹೋಗ್ತಾರಂತೀರಿ ಮೊದಲು ಹೋಗಲಿ ಲೀಡರ್ ಫಸ್ಟ್ ಹಾಂ ಯಾವ ಗ್ಯಾಪು ಹಾಂ ಈ ರೈಟ್ ಸೈಡಾ ಉಯ್ ಹಾಂ ಹೋಗ್ಲಿ ಅಷ್ಟೇ ಹೋಗ್ತೀರಾ ಈಗಿರ್ರಿ ಹೋಗ್ಲಿ ನೀನು ಹೋಗ್ಲಿ ಆಮೇಲೆ ಹೋಗ್ತೀನಿ ಜೈ ಶ್ರೀರಾಮ್ ನಾಳೆ ಬಾ ಎಕಡೆ ಹೋಗ್ಬೇಕು ಇನ್ನು ಇನ್ನೂ ಅಲ್ಲಿ ಹೋಗ್ಬೇಕಾ ಅಯ್ಯೋ ಏನು ವ್ಯೂ ಗುರು ಅಲ್ಟಿಮೇಟ್ ಯಪ್ಪ ಎಲ್ಲಿ ನಿಲ್ಸ ನೋಡಿ ಗಾಡಿ ತಂದು ಆರಾಮಾಗಿ ಇರುತ್ತೆ 220 ವಾವ್ ನೋಡ್ರಿ ವ್ಯೂ ಹೆಂಗದ ಜಬರ್ದಸ್ತ್ ಅದಿಲ್ಲ ಹೂ ಇನ್ನೂ ಅಲ್ಲಿ ಹೋಗ್ಬೋದು ಇಲ್ಲಿ ಮ್ಯಾಲೆ ಹೋಗ್ಬೋದು ಒಂದು ಜನ ಅಲ್ಲಿ ಹೋಗಿ ಸರ್ ಗಾಡಿ ಅಲ್ಲಿ ನಿಲ್ತೀನಿ ಬರೀ ಫೋಟೋ ತೆಗಿದ್ದೀನಿ ನಾನು ಚಾರ್ವಿಸದ್ದು ಆರಾಮಾಗಿ ಇರ್ತಿದೆ ಆರಾಮಾಗಿ ಬಂತು ಏನು ಟೆನ್ಷನೇ ಇಲ್ಲ ಏನು ವ್ಯೂ ಗುರು ಇದು ಅಲ್ಟಿಮೇಟ ಎಲ್ಲರೂ ಆಲ್ಮೋಸ್ಟ್ ಮೇಲೆ ಬಂದ್ವಿ ಇನ್ನೊಂದಿಷ್ಟು ಮಂದಿ ಬರ್ಲಿಕ್ಕತ್ತಾರ ನೋಡಾಗ ಆಗ ಬನ್ನಿ ಕ್ಲಚ್ ಬಿಡು ಶೋ ರ್ಯಾಲಿ ಗಾಡಿ ಇದು ಹೋಯ್ತು ನಿರಂಜನ್ ಥಂಡರ್ ಬರ್ಡ್ ಹೋಗ್ಲಿ 350X ಏನು ಯಾವಾಗ ಸರಿ ಯಾಕೆ ನೀವು ಇರ್ಸ್ರಿ ಹಿಂಗೆ ಬರ್ತೀರಿ ಹಿಂಗೆ ಬರೋಂಗಿಲ್ಲ ಅಯ್ಯೋ ಬನ್ನಿ ಬ್ರೋ ಬನ್ನಿ ಈಗ ಡ್ಯೂಕ್ 390 ಅಡ್ವೆಂಚರ್ ಏರ್ತಾರೆ ಸೈಡ್ ಆರಾಮಾಗಿ ಹೋಗಿ ಗಡ್ಬಡಿ ಮಾಡಬೇಡಿ ಆಫ್ ರೋಡ್ ಗಿಫ್ಟ್ ಏನು ಬರ್ರೋಟೈತಿದು ಬಿಡು ಬ್ರೋ ಬರ್ತಾರೆ ಹೋಗ್ಲಿ ಕೃಷ್ಣ ಅವರು ಆರಾಮಾಗಿ ಹೋಗ್ತಾರೆ ಅವ್ರು ಏನಾಗ ಎಫರ್ಟ್ಲೆಸ್ ಆ ಹೈಟ್ಗೆ ಗಾಡಿ ಈಸಿಯಾಗಿ ತೆಗಿತಾರೆ ಅವರು ಈಗ ಯೋಗೇಂದ್ರ ಅವ್ರ ಗಾಡಿ ಹೊಡಿ ಯೋಗೇಂದ್ರ ಸರ್ ಆಗತ್ತೆ
1 2 3 ರೈಟ್ ಆಗ್ಲೇ ಇದೀವಿ ಶೂಸ್ ನೆಕ್ಸ್ಟ್ ಬನ್ನಿ ಬೈಕ್ ತಗೊಂಡು ಬನ್ನಿ ಬೇಗ ಹಾಂ ಬನ್ನಿ ಈಗ ಸಿಕ್ಕಿ ಹಣ್ಣು ನಾನು ತೊಗೊಂಡು ಎಲ್ಲ ಗಾಡಿ ಹಿಡ್ಕೊಳ್ಳೋರು ರೆಡಿಯಾಗಿರ್ರಿ. ಎಲ್ಲ ಬರ 5 ಜನ ರೈಟಿಗೆ ಯಪ್ಪ ಆಯ್ತು ನಾಡಪ್ಪ ಅದಮ್ಮ ಕಂಟಿನ್ಯೂ ಹೋಗಿ ಬ್ರೋ. ಎಕ್ಸೈಟ್ ಕೊಡ್ತಾನೆ ಇರಿ, ಬಿಡಿ ಕ್ಲಚ್, ಎಕ್ಸೈಟ್ ಕೊಡಿ. ರೈಟ್ ಇರಿ ಹಾಂ ಹಿಂದೆ ಹೋಗ್ತಾ ಇದೆ, ಕ್ಲಚ್ ಬಿಟ್ಬಿಡಿ. ನಿಂತ್ಕೊಳ್ಳುತ್ತೆ, ಕ್ಲಚ್ ಬಿಟ್ಬಿಡಿ ಅಷ್ಟೇ. ಹಾಂ ಓಕೆ ಬಿಡಿ ಕ್ಲಚ್, ಎಕ್ಸೈಟ್ ಕೊಡಿ. ಕೊಡ್ಬೇಕು, ಫುಲ್ ಥ್ರಾಡಲ್ ಕೊಡಬೇಕು. ಎಕ್ಸೈಟ್ರ್ ಬಿಡಲೇಬಾರ್ದು, ಎಕ್ಸೈಟ್ರು ಯಪ್ಪ ಎಕ್ಸೈಟ್ರ್ ಬಿಡಲೇಬಾರ್ದು, ಎಕ್ಸೈಟ್ರ್ ಬಿಡಬಾರ್ದು ಅಂತ ಹೇಳಿದೆ ಬೈ. ಬಿಡಿ ಕ್ಲಚ್ ಬಿಡಿ ಹಂಗೆ ಬಿಡಲೇಬೇಡಿ. ಯಪ್ಪ ಗಾಡಿ ಕೆಳಗೆ ಇಳಿಸು ಕಾರ್ಯಕ್ರಮ. ಯಾಕೆ ಮನೆ ಹೂ ಎಲ್ಲರ ಕಡೆ ನಿಲ್ಲಿಸ್ತಾರ ಹಂಗೆ ಹೊಂಟೀನಿ. ಒಟ್ಟಿಗೆ ಹಾಕ್ಬಿಡೋಣ ಮರ. ಶ್ರೀರಾಮ್ ಶೂ ಫುಲ್ ಡೌನ್ ಇದೆ. ಬಂದೇ ಮಾಡಿಬಿಡೋಣ ಗಾಡಿ, ಟೆನ್ಷನೇ ಬೇಡ. ನಿಧಾನ ಏಯ್ ಇಲ್ಲ ಬರುತ್ತೆ ಬಿಡಿ ಅಣ್ಣ ಇಳಿಸ. ನಾವು ಓಕೆ ಬಂತು. ಅಯ್ಯೋ ಏನು ರೀ, ನಮಗೆ ಕಲಿಸ್ಬಿಟ್ರಲ್ರಿ. ಬಂತಪ್ಪ, ಆರಾಮಾಗಿ ಬಂದೆ, ಏನು ಸ್ಕಿಡ್ ಆಗಿಲ್ಲ, ಏನಿಲ್ಲ. ಇದ್ರ ಕೆಳಗಡೆ ಒಂದು ಫಾಲ್ಸ್ ಅದ, ಫಾಲ್ಸ್ ಹೋಗ್ಲಿತ್ತು. ಈಗ ಎಲ್ಲರೂ ಊಟ ಮಾಡಿದ್ರೆ ಮಸ್ತ್. ಊಟ ಮಾಡಿ ಸ್ವಲ್ಪ ಫಾಲ್ಸ್ ಹೋಗ್ಲಿತ್ತೀವಿ, ನೀರದಂತ. ಅದಕ್ಕೆ ಈಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ನೀರಾಟ ಏನಾಗ್ತದೆ ಗೊತ್ತಿಲ್ಲ, ನೋಡೋಣ. ಆದರೆ ನೀರಲ್ಲಿ ಆಟಗಳನ್ನ ಆಡುವ. ಶೆಕೆಗೆ ನಾನು ರೈಡಿಂಗ್ ಜಾಕೆಟ್ ತೆಗೆದು ಹೊರಗೆ ಗ್ಲೌಸ್ ಹಾಕೊಂಡು ಓಡಿಸ್ಲಿದ್ದೀನಿ ಗಾಡಿ. ಆ ನಮನ್ ಶೆಕೆ ಅದ. ಏನೋ ರೈಡಿಂಗ್ ಗೇರ್ಸ್ ಹಾಕೊಂಡ್ರು ಸಿಕ್ಕಾಪಟ್ಟೆ ಶೆಕೆಗೆ ನೀರು ಇಳಿತದ.
ಹಿಂಗಾಗಿ ಜಾಕೆಟ್ ತೆಗೆದು ಹಂಗೆ ಓಡಿಸ್ಲಿಕತ್ತೀನಿ. ಎಲ್ಲ ಬಾಯ್ಸ್ ಮುಂದೆ ಹೋಗ್ಯಾರ, ಒಂದಿಷ್ಟು ಮಂದಿ ಹೊಂಟಾರ. ಊಟ ಒಂದು ಒಳ್ಳೆ ಇತ್ತು, ಊಟ ಮಾಡಿದ್ವಿ ಒಂದು ಕಡೆ. ನೀರೇ ಇಲ್ಲಲ್ಲ, ನೀರಿಲ್ಲ ಇಲ್ಲಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಇಲ್ಲಿ ಹೋಗಿ ಗಾಡಿ ಯಾಕೆ ಪಾರ್ಕ್ ಮಾಡ್ತೀವಿ, ಯಾಕೆ ಪಾರ್ಕ್ ಮಾಡಿ ಹೋಗೋದು. ಹಾಂ, ಅಲ್ಲಿ ದಾರಿ ಇದೆಯಲ್ಲ ಹೋಗ್ಲಿಕ್ಕೆ, ಗಿರಿಯಣ್ಣ ಅಲ್ಲಿ ದಾರಿ ಇತ್ತಲ್ಲ ಹೋಗ್ಲಿಕ್ಕೆ, ಹೋಗಂಗಿಲ್ಲ. ಹಾಂ, ಓಕೆ ಓಕೆ. ನಾವು ನಮ್ಮ ಬೈಕ್ ಇಳಿಸ್ಬೋದಿತ್ತೇನೋ, ಬೈಕ್ ಇಳಿಸ್ಬೋದಿತ್ತು ಅನ್ನಿಸ್ತದಲ್ಲ ಅಲ್ವಾ? ಬೈಕೆಲ್ಲ ತರ್ಬೋದಿತ್ತು ಚಲೋ, ಬಟ್ ಜಾಗ ಇಲ್ಲ. ಫುಲ್ಲು ನೀರು ಬಂದರೆ ಇದೆಲ್ಲ ತುಂಬ್ಕೊಂಡು ಹೋಗ್ತಿರ್ಬೋದೇನೋ ಮೇ ಬಿ, ಅಲ್ವಾ ಅಭಿವ್ರೆ? ನೀರು ತುಂಬಿಡ್ತಲ್ಲ. ಹೌದಾ? ಇಲ್ಲಿ ಇಲ್ಲಿ ಈಗಿನ ಬರ್ತಾ ನೀರು ಹಿಂಗೆ? ಓ ಚಲೋ, ಬನ್ನಿ ಬ್ರೋ, ಬರ್ರಿ ಬರ್ರಿ. ನಮಸ್ಕಾರ. ಬರಬೇಕು, ದೇವರುಗಳು ಬರಬೇಕು, ದೇವ್ರುಗಳು ನೀವು ಸಕಾಶ್ ಬರ್ಬೇಕಂತ. ದೇವ್ರುಗಳು ಬರಲಿ, ನೀವು ಸಕಾಶ್ ಬರ್ರಿ ಅಂದ್ರನ್ನ. ವಾ, ಮಳೆ ಬಂದಾಗ ಬರ್ಬೇಕು, ಮಸ್ತ್ ಇರ್ತದಲ್ಲ ಅಲ್ಲಿ. ಇಲ್ಲಿವರೆಗೆ ನೀರು ಇತ್ತಾ? ಅಡ್ಡಿ ಇಲ್ಲ, ಬೇಡ. ಈ ಕಡೆ ಹೋಗ್ಲಿಕ್ಕೆ ಅದ ಜಾಗ, ಹಿಂಗೆ ಹೋಗ್ಬೇಕು ಅನ್ಸ್ತದ. ಹಂಗೆ ಹೋಗ್ಲಿಕ್ಕಿಲ್ಲ, ಗಾಡಿ ತಂದು ಕ್ರಾಸ್ ಮಾಡೋಣ, ರಿವರ್ ಕ್ರಾಸ್ ಮಾಡೋಣ. ಹಾಂ, ಮಾಡೋಣ ಗಾಡಿ ತಂದು ರಿವರ್ ಕ್ರಾಸಿಂಗ್. ವಾಟರ್ ಕ್ರಾಸ್, ಇದೇನು ರಿವರ್ ಅಲ್ಲ ಅನ್ಕೊಂತ. ರಿವರ್ ಇದು? ಏ ಬರ್ರಿ ಪೈ ಹೋಗೋಣ. ಹೌ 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 ಹಾಂ, ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಭಾರಿ ಮಸ್ತ್ ಇತ್ತು. ಸೊ ಈಗ ವಾಪಸ್ ಬೆಂಗ್ಳೂರು ಹೋಗ್ಲಿಕ್ಕತ್ತೀವಿ. ಇನ್ನು ಬೆಂಗ್ಳೂರು ಮುಟ್ಲಿಕ್ಕೆ ರಾತ್ರಿ 8-10 ಆಗ್ಬೋದೇನೋ. ಸೊ ನಾವು ಇಟ್ಸ್ ಆಲ್ರೆಡಿ 6:30. ಎಲ್ಲರೂ ಮಸ್ತ್ ಕ್ರೂಸ್ ಮಾಡ್ಕೊಂಡು ಫಾಸ್ಟ್ ಓಡಿಸ್ಲಿಕ್ಕತ್ತೀವಿ. ಸೊ ಎಲ್ಲರೂ ಸೇಫಾಗಿದ್ದು ಹೋಗಿ ಸೇಫಾಗಿ ವಾಪಸ್ ಬಂದೀವಿ. ಇನ್ನೇನು ಬೆಂಗ್ಳೂರು ಮುಟ್ಟಬೇಕು, ಬೆಂಗ್ಳೂರು ಮುಟ್ಟಿ ಮತ್ತು ವಾಪಸ್ ಮಂಡೇ ಬ್ಯಾಕ್ ಟು ಎಲ್ಲಿಂದ ಅಂತ ಹೇಳಿ ಬ್ಯಾಕ್ ಟು ಆಫೀಸ್ ಹೋಗೋದು. ಸೊ ಯಾರ್ಯಾರು ಇಲ್ಲಿ ತನಕ ವ್ಲಾಗ್ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಟಾಟಾ ಬಾಯ್, ಸಿ ಯು ಆ್ಯಂಡ್ ಟೇಕ್ ಕೇರ್. It's not a game, it's a rich thing.